ಯುದ್ಧವೆಂದರೆ ನಿಮ್ಮ ಹೃದಯ ನಲಿಯುವುದೆಂದು ಉಪಾಯವಿಲ್ಲ ಪ್ರೀತಮ. ಯುದ್ಧವೆಂದು ಅವಶ್ಯಕ, ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಹಿಂದೆಂದಿಗೂ ಆಗದ ಅಚಿತ್ಯ ಅತ್ಯಾಕಾಂಡ. ಕೌರವರ 11 ಯಾದವ ಶ್ರೇಣಿ ಸೈನ್ಯ, ಭೀಷ್ಮ, ದ್ರೋಣ,
ಕರ್ಣ, ಕೃತವರ್ಮ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಈ ಯುದ್ಧವು ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಮಾನವರು ಜೀವಂತವಾಗಿ ಉಳಿಯುವರು ನಾ ಕಾಣೆ. ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸಾರಕ್ಷಣೆ. ಅಧರ್ಮದ ಆಕ್ರಮಣದಿಂದ ಧರ್ಮರೂಪಿಗಡೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದೆ? ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ, ನೂತನದ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆ. ನನ್ನ ಸಮರ ಗೀತೆಯು
ಮಾನವರಿಗೆ ಧರ್ಮದ ಪರಿಕಾಷ್ಠತೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷವನ್ನು ತೊಳೆಯುವುದು. ಕುರುಕ್ಷೇತ್ರದ ಧೂಳಿಯ ಒಂದೊಂದು ಕಣವನ್ನು ರಕ್ತರಸದಿಂದ ತೋರಿಸಿ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವೆನು. ಆ ಬೀಜವು ಮುಂದೆ ಅಂಕುರಿಸಿ ಮರವಾಗಿ ಬೆಳೆದು ಧರ್ಮ, ದರ್ಶನ, ವಿಜ್ಞಾನ, ರಾಜನೀತಿ ಎಂಬ ಅನರ್ಘ್ಯ ಫಲಪುಷ್ಪಗಳನ್ನ ಈ ಜಗತ್ತಿಗೆ ನೀಡುವುದು ಪ್ರೇಯಸಿ. ಪರಮಾತ್ಮ, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿ. ಈ ರಕ್ತಪಾತದ ಅವಶ್ಯಕತೆ ಏಕೆ ಸ್ವಾಮಿ? ಅವರಗವ ಪಾಡಿ ಅವನ ಕವ ಮಾಡಿ ಅವರಗವ ಪಾಡಿ ಅವನ ಕವ ಮಾಡಿ ಅವ ಜೀವವ ಕೂಡಿ ನೀ ನಿಂತು ನಲಿಯುವೆ. ಅವ ಜೀವವ ಕೂಡಿ ನೀ ನಿಂತು ನಲಿಯುವೆ. ಅವರಾಗವ ಆಡುವೆ ನೀನಿರಲಿ ನಾ ಗೆಲುವೆ. ಗುಹೆಯಲಿ
ಕಲಹಂಸ ಲಲಿತಾಂಬರಿ ಮನೋಹರಿ ಸುರಸುತ ವಿಮಲ ಚತುರೆ ಕನಸಿನ ಗುಹೆಯಲಿ ಕಾಳ ಸರ್ಪವು ಕಚ್ಚಿದವರನ್ನು ಮೃತ್ಯು ಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಆವಯವನ್ನು ಛೇದಿಸದ ಹೊರತು ಮತ್ಯಾವ ಉಪಾಯವೂ ಇಲ್ಲ. ಆರ್ಯಾವರ್ತಕ್ಕೀಗ ಇಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮುಕ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಾಗಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ರಕ್ತಕ್ಷಯದಿಂದ ಅದನ್ನು ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ. ಪ್ರೇಯಸಿ ಪರಮಾತ್ಮ, ಇಷ್ಟೊಂದು ಜನರ ಮರಣದಿಂದ ಧರ್ಮ ರಾಜ್ಯ ಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಯುದ್ಧವನ್ನು ನಿಲ್ಲಿಸು, ಮತ್ತೊಂದು ಸಾರಿ ಶಾಂತಿಗಾಗಿ ಪ್ರಯತ್ನಿಸು. ಈ ಘೋರ ಹತ್ಯಾಕಾಂಡ ನಿಲ್ಲಲಿ ಪ್ರಭು. ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ನಾನು ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿದೆ. ಆದರೆ ನನ್ನ ಈ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು. ಪ್ರೇಯಸಿ, ಪ್ರಯತ್ನಿಸಿ ಸ್ವಾಮಿ, ಖಂಡಿತವಾಗಿಯೂ ಸಫಲವಾಗುವುದು. ನಯನ ಮನೋಹರಿಯೇ ಪ್ರಿಯ ಸುಂದರವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರವದನೆ, ನಯನ ಮನೋಹರಿಯೇ, ಮಂದರ ಗಿರಿಜರ ನರಸಿದಯ ಮಹಿ, ಮಂದರ ಗಿರಿಜರ ನರಸಿದಯ
ಮನ ಮುಖ್ಯ ಸುಂದರಿಯೇ ಆನಂದವಿದೆ ನಯನ ಮನೋಹರಿಯೇ ನಯನ ಮನೋಹರಿಯೇ. ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನವರಿಸಿ ಒಂದು ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನವರಿಸಿ ಮನ ಮಂದಿರದ ನೆಲೆಸಿ ಆ
ಪರಮಾತ್ಮ ಪಂಚ ಪಾಂಡವರ ಪತ್ನಿ ಆಗಿದ್ರು ಸಹ ಏನನ್ನ ಬೆಚ್ಚಿರುವ ಮುಡಿಯನ್ನು ಕಟ್ಟಿಸುವ ಯಾರು ಇಲ್ಲದಾಯ್ತು. ನಿಮಗಾದ್ರೂ ನಿಮ್ಮ ಸಹೋದರಿಯ ಕಷ್ಟವೇನೆಂಬುದು ಅರಿವಾಗುತ್ತಿಲ್ಲವೇ? ಎಲ್ಲಿರುವಿರಿ? ನೀವದೆಲ್ಲಿರುವಿರಿ? ಬೇಗನೆ ಬಂದು ನನ್ನ ಕಷ್ಟವನ್ನು ಪರಿಹರಿಸಿ ಕಾಪಾಡಬಾರದೆ?
ದ್ರೌಪದ, ಹಿಂದೆ ನಡೆದ ದುರ್ಘಟನೆಗಳನ್ನು ನೆನೆದು ಹೀಗೇಕೆ ದುಃಖಿಸುತ್ತಿರುವೆ? ನಿನ್ನ ಬಹುದಿನಗಳ ಚಿಂತೆಯು ದೂರವಾಗುವ ಕಾಲ ಸಮೀಪಿಸುತ್ತಿರುವುದು. ಶಾಂತಳಾಗು ದೇವಿ, ಶಾಂತಳಾಗು. ಶಾಂತಿ ಶಾಂತಿ ಎನ್ನು ಬಿಟ್ಟಿಲ್ಲವೇರಣ ನಿನ್ನ ಹುಚ್ಚುತನದ ಭ್ರಾಂತಿ. ವಿಷದ ಕಡ್ಡಾಯವನ್ನು ತಿಳಿಸಿ ನಮ್ಮೆಲ್ಲರನ್ನು ಕೊಲ್ಲಲೆತ್ತಿಸಿದ ಆ ವಿಷ ಜಂತುವಿನೊಡನ ಶಾಂತಿ ನೆರೆದ ಸಭಾ ಮಧ್ಯದಲ್ಲಿ ಪಾಂಚಾಲಿ ಪಾಲನ್ನ ತೊಳೆಯ ಮೇಲೆ ಕುಳಿತುಕೋ ಎಂದು ತಟ್ಟಿ ಕರೆದರಲ್ಲ, ಆಗಲೂ ಶಾಂತಿ. ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿರುವಲ್ಲ, ಆಗಲೂ ಶಾಂತಿ. ಇದನ್ನು ಸ್ಮರಿಸಿ ಪ್ರಯೋಜನವಿಲ್ಲ ಅಗ್ರಜ. ಗುರುಕುಲಹದ ಮರನು ಓದಿಸುವೆನು, ಗುರುಕುಲಹದ ಮರನು ಓದಿಸುವೆನು. ಸಿರಿಯೆಂಬೆರೆದು ದುರಾಂಕಾರದೆ, ಸಿರಿಯೆಂಬೆರೆದು ದುರಾಂಕಾರ ಧಿಕ್ಕರಿಸಬಲು ಸಕ್ಕಿನೆಂಬೆರವ ವೈರಿ ಗುರುಕುಲಹದ ಮರನು ಓದಿಸುವೆನು. ಅನುಜರೆಂಬುವ ಅಕ್ಕರ ಇಲ್ಲದ ಸಕ್ಕಿದ ಕುರುಡನ ಕುಂಡಿಗಳ, ಅಲ್ಲರೆಂಬುವ ಅಕ್ಕರ ಇಲ್ಲದ ಸಕ್ಕಿದ ಕುರುಡರ ಕುಂಡಿಗಳ ಲೆಕ್ಕಿಸಲಿಲ್ಲದ ಭಕ್ಷಿಸಿ ನಮಗೆ ಸಾಯವಯ ತೆಗೆದ ರಕ್ತದ ಒಕ್ಕಸವೆಲ್ಲವ ಭಕ್ಷಿಸಿ ನಮಗೆ ಸಾಯವಯ ತೆಗೆದ ರಕ್ತದ ಲೆಕ್ಕಿಸದೆ ಒಕ್ಕಡೆಯಿದು ಒಕ್ಕಿಸದಿರುವ ಲೆಕ್ಕಿಸದೆ ಒಕ್ಕಡೆಗಿದ್ದು ಒಕ್ಕಿಸದಿರುವರ ಹಣದೊಳಗೆ ಸಭೆಯಲ್ಲಿ ಪಟ್ಟಿಯ ಧರ್ಮದಿ ಜರಿದ, ಸಭೆಯಲ್ಲಿ ಪಟ್ಟಿಯ ಧರ್ಮದಿ ಜರಿದ ದುರ್ಮಾರ್ಗರ ಎದೆಯನ್ನು ಬಗೆದು ವೈರಿ ಗುರುಕುಲಹದ ಮರನು ವಹಿಸುವನು. ಸಿರಿಹೆಂಬೆರೆದು ದುರಾನ್, ಸಿರಿಹೆಂಬೆರೆದು ದುರಾನ್ ಎಕ್ಕರಿಸಿ ಬರು ಸಕ್ಕಿ ನಿನ್ಬರು ವೈರಿ ಗುರುಕುಲಹದ ಮರನು, ಗುರುಕುಲಹದ ಮರನು ಸಿಗಲು ಬಿಸಾಡುವನು. ಅನುಜರೆಂಬುವ ಅಕ್ಕರ ಇಲ್ಲದ ಸೊಕ್ಕಿದ ಕುರುಡರ ಕೊಲ್ಲಿಗಳು, ಅನುಜರೆಂಬುವ ಅಕ್ಕರ ಇಲ್ಲದ ಸೊಕ್ಕಿದ ಕುರುಡರ ಕುಂಡಿಗಳು ಒಕ್ಕಸವೆಲ್ಲವ ಭಕ್ಷಿಸಿದ ಅನ್ಯಾಯವ ಹೆಸಗಿದ ರಕ್ತಸರಂ, ಒಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯವ ಹೆಸಗಿದ ರಕ್ತಸರಂ ಲೆಕ್ಕಿಸದೆ ಸಕ್ಕರೆಗೆ ಮೊಕ್ಕಿಸದಿರುವರೆ ಹಣದೊಳಗ ಲೆಕ್ಕಿಸದೆ ಸಕ್ಕರೆಗೆ ಮೊಕ್ಕಿಸದಿರುವರೆ ಹಣದೊಳಗೆ ಸಭೆಯಲ್ಲಿ ಪಟ್ಟಿಯ ಧರ್ಮದಿ ಜರಿದ, ಸಭೆಯಲ್ಲಿ ಪಟ್ಟಿಯ ಧರ್ಮದಿ ಜರಿ ದುರ್ಭೋರ್ತರ ಎಳೆಯಲು ಬಗೆದು ವೈರಿ ಗುರುಕುಲಹದ ಮರನು ಓದಿಸುವೆನು. ಸಿರಿಹೆಂಬೆರೆದು ಕುರುಹಾಂಕಾರ, ಸಿರಿಹೆಂಬೆರೆದು ದುರಾಂತ ಎಕ್ಕರಿಸಿ ಬರು ಸಕ್ಕಿನೆಂದರು ವೈರಿ ವೈರಿ ಗುರುಕುಲಹದ ಮರನು ಹಲವರು ಸಿಗಿದು ಬಿಸಾಡುವರು. ಆದ್ದರಿಂದ ಭಯಂಕರವಾದ ಸಂಗ್ರಾಮ ಕ್ಷೇತ್ರದಲ್ಲಿ ನಮ್ಮ ಪಂಥವನ್ನು ಈಡೇರಿಸಿಕೊಳ್ಳದ ಹೊರತು ನಮಗೆ ಶಾಂತಿ ಇಲ್ಲ ಗಜ, ಶಾಂತಿ ಇಲ್ಲ. ಭೀಮಸೇನ, ನಿನ್ನ ಹೃದಯಾಂತರಾಳದ ಹೋರಾಟವನ್ನು ನಾನು ಬಲ್ಲೆ. ಆಗಮನವಾಗುವುದು ಪರಮಾತ್ಮರು ಬಂದ ನಂತರ ಸಂಧಿಯ ವಿಚಾರವಾಗಿ ಮಾತನಾಡೋಣ. ಶಾಂತನಾಗು ತಮ್ಮ, ಶಾಂತನಾಗು. ಶಾಂತಿ ಪರಮಾತ್ಮ, ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು. ವಿಜಯಶಾಲಿಗಳಾಗಿ ಪಾಂಡುಪುತ್ರರು. ಕೃಷ್ಣ
ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ. ಪಕ್ಷವನ್ನು ವಹಿಸಿದ ದೇವ, ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದದ್ದು. ಧರ್ಮನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳಿವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಹಾಗಿರಲಿ, ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ದೇವ? ಅಂದರೆ ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಸಮರವನೊಲ್ಲೆನಯ್ಯ ಸಿರಿ ಸಂಪದದ ಆಸೆಗಾಗಿ. ಪರಮಾತ್ಮ, ಸಮರವನೊಲ್ಲೆನಯ್ಯ
ಸಿರಿ ಸಂಪದದ ಆಸೆಗಾಗಿ ಮುರಾರಿ ವೈಪನಾಗಿ ಪಾಪದ ಹೊರೆಯ ಧರಿಸಿನಯ್ಯ ಒಂದು ಬಾಂಧವರ ರಕ್ತದಿಂದ ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲೆಂತೋ ಮುಂದೆ ಘೋರ ಯುದ್ಧವ ವೀಕ್ಷಿಸೇ ಸಹಿಸೇನೆ ದಿಟದಿ ತೆರಳು ಸಂದಿಗೆ ಆಪತ್ಬಂಧುವೆ ಕರ ಮುಗಿದು ಬೇಡುವೆನು ಕೃಷ್ಣ ಕರ ಮುಗಿದು ಬೇಡುವೆನು ಕೃಷ್ಣ ಕಾಳಗ ಕೈವುದು ಅಸಮತವೇ ನಗೆ ಕಾಳಗ ಕೈವುದು ಅಸಮತವೇ ನಗೆ ಲಾಳಿಸಬೇಡೆ ನಿನ್ನ ಬೇಡುವೆ ದೇವಾ ಲಾಳಿಸಬೇಡೆ ನಿನ್ನ ಬೇಡುವೆ ದೇವಾ ಶಾಂತಿಯಿಂದಲೇ ರಾಜ್ಯವ ಪಡೆವ ಶಾಂತಿಯಿಂದಲೇ ರಾಜ್ಯವ ಪಡೆವ ಅನ್ನವ ಮಾಡೆಂದು ಬೇಡುವೆ ದೇವಾ ಅಂದವ ಮಾಡೆಂದು ಬೇಡುವೆ ದೇವಾ ಸಮರೆಂದೊದಗುವ ಪಾಪದ ಫಲವೇಕೆ ಸಮರದಿಂದೊದಗುವ ಪಾಪದ ಫಲವೇಕೆ ಸಮರವು ಬೇರೆ ಮಗೆ ಓ ದೇವಾ ಸಮರವು ಬೇರೆ ಮಗೆ ಓ ದೇವಾ ಸಮರವು ಬೇರೆ ಮಗೆ ಪರಮಾತ್ಮ ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಹೆಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಭರತ ಭೂಮಾತೆಯ ಶಿರದಲ್ಲಿ ಹೆಪ್ಪುಗಟ್ಟಿದ ರಕ್ತದ ಕಣಕಣಗಳನ್ನು ಅದಾವ ಜಲದಿಂದ ತೊಳೆದು ಶುದ್ಧಿ ಮಾಡಲಿ ದೇವ. ಆದ್ದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನ ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧೆ ಇದೆ. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಪ್ರಾಯ ಅಮ್ಮಗಳ ಅಭಿಮತ ಮಂದಮತಿಯ ಕೌರವರನ್ನು ಸಂಧಿನ ಮಗ ಸಲ್ಲದು, ಸಂಧಿನ ಮಗ ಸಲ್ಲದು, ಸಾವಿರ ಮಗ ಸಲ್ಲದು. ಮಂದಮತಿಯ ಕೌರವರನ್ನು ಸಂಧಿನ ಮಗ ಸಲ್ಲದು, ಸಂಧಿನ ಮಗ ಸಲ್ಲದು, ಸಾವಿರ ಮಗ ಸಲ್ಲದು. ಅಂದಕಾಂಡು ಜನಕನಾಡ ಬಂದಿಸಿ ಬೇಡುವ ನಿನಗ, ಅಂದಕಾಂಡು ಜನಕನಾಡ ಬಂದಿಸಿ ಬೇಡುವ ಬಂದಮತಿಯ ಕೌರವರನ್ನು ಸಂದಿನ ಮಗ ಸಲ್ಲದು, ಸಾವಿರ ಮಗ ಸಲ್ಲದು. ಇದ್ದದ ಅವನ
ಶ್ರಮಿಸಿ ದುಡಿಸಿಯದ ಕಬ್ಬಿನ ರಕ್ತದ ಕರ್ಪಸಿರುವ ಕಲೆಗಳು ಕರ್ಮಸಿರುವ ಕಲೆಗಳು ಅಂಧಮತಿಯ ಕೌರವರವು ಸಲ್ಲಿನ ಬಜ ಸಲ್ಲ ಸಲ್ಲಿನ ಬಜ ಸಲ್ಲದು ಸಲ್ಲಿನ ಬಜ ಸಲ್ಲದು ಪರಭಕ್ತೋ ನಮ್ಮವರ ಅಭಿಮತಕ್ಕೆ ಅಗ್ರಜರ ಕೊಟ್ಟು ಬೆದರಿ ಧರ್ಮದ ಕಟ್ಟು ನಮ್ಮನ್ನು ಬಂಧಿಸಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಮತ್ತು ಎಂಬ ಪಾದವು ನಮ್ಮನ್ನು ಹಟ್ಟಗಟ್ಟಿ ಬಂಧಿಸಿದೆ. ಛೇ, ಸುಡಬೇಕು ನಮ್ಮ 7 ಜನ್ಮವನ್ನು. ಓ ಭೀಮಸೇನ, ಹಾಗಾದರೆ ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಇನ್ನು ಅರ್ಜುನ? ವಾಸುದೇವ, ಅಗ್ರಜರ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುತ್ತಿರು? ಆದಿಯಿಂದಲೂ ಅಪಮಾನ, ಅಪಜಯ, ಅನಿಷ್ಟಗಳೇ ನಮ್ಮ ನಮ್ಮಿಷ್ಟದ ದೈವಗಳಾದವು. ಅಪ್ಪುಗಳನ್ನೆಲ್ಲ ಆದಷ್ಟು ಬೇಗ ತೊಲಗಿಸಿ ಮುಂಬರಲು ಪ್ರಯತ್ನಿಸುತ್ತಿದ್ದರೆ ಈ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೇ ಛೇ, ಧಿಕ್ಕಾರವಿಲ್ಲ ಕೃಷ್ಣ ಈ ಹೇಳಿ ಜನ್ಮಕ್ಕೆ. ಓ ಅರ್ಜುನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಮಹಾಬಲಾಢ್ಯರಾದ ನೀವುಗಳೇ ಸಂಧಿಗೆ ಸಮ್ಮತಿಸಿದ ಮೇಲೆ ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ಪ್ರತಿಯಾಡುವರು. ದೃಪದ ನರೇಂದ್ರ ನಂದಿನಿ, ಏಕಮ್ಮ ಹೀಗೆ ಕಿನ್ನಳಾಗಿ ನಿಂತಿರುವೆ. ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮ ಸಮ್ಮತ ತಾನೆ? ಅದು ಹೇಗೆ ತಾನೇ ಸಮ್ಮತವಾದೀತಣ್ಣ? ಪತ್ನಿಗಾದ ಅಪಮಾನದ ಬಗ್ಗೆ ಲವಲೇಶವೂ ಪರಿಜ್ಞಾನವಿಲ್ಲದೆ ಈ ರೀತಿ ಸಂಧಿ ಸಂಧಿ ಎಂದು ಯಾಚಿಸುತ್ತಿರುವ ಈ ನನ್ನ ಪತಿಗಳ ಮಾತು ಅದು ಹೇಗೆ ತಾನೇ ನನಗೆ ಸಮ್ಮತವಾದೀತಣ್ಣ? ಜನಾರ್ದನ, ಗುರು ದ್ರೋಣ ಭೀಷ್ಮರಿರಲು
ಧರ್ಮರಾಯರು ಇವರು ನನ್ನ ಪತಿಯೇ? ದೇವಿ. ಓಹೋ, ಭೀಮಸೇನ ಆಚಾರ್ಯ ರುದ್ರಾಂಶ ಸಂಭೂತ ಬಂಡಿ ಬಂಡಿ ಅನ್ನವನ್ನ ತಿಂದು ಆ ಭಂಡ ಮಕ್ಕಳನ್ನು ಕೊಂದ ಈ ಗಂಡ. ನಿಮಗೇಕೆ ಬೇಕೋ ಈ ಗದಾದಂಡ? ಅದನ್ನು ಮೂಲೆಯಲ್ಲಿ ಬಿಸಿಟ್ಟು ಕೈಯಲ್ಲಿ ಸೌಟನ್ನು ಹಿಡಿದು ಪಾಕ ಶಾಲೆಗೆ ಹೋಗಿ. ಆಚಾರ್ಯ ಬಿಡು ಬಿಡು ಪಾಂಚಾಲಿಯ ಸವಿ ನುಡಿಗಳ ಬಿಡು ಬಿಡು ಪಾಂಚಾಲಿಯ ಸವಿ ನುಡಿಗಳ ಉಡಿಸೌರನ ಮಾತಂದು ತಿಳಿಯಬೇಡ. ಋಣನಾಳ ಭಿನ್ನರು ಯುದ್ಧವ ನಿನ್ನಾಳ ಬೆಡರು ಯುದ್ಧವ ಸೆರೆಬಡೆಯುವೆ ಈ ಕಥೆಯಿಂದ ಆ ಗುರುಕುಲವನೆಲ್ಲ. ಧ್ರುಪದ ಸುತ ಧ್ರುಪದ ಸುತ ಸತೀಶುತನುತ ಮನೋಧಾರಿಣಿ ಸತೀಶುತನುತ ಮನೋಧಾರಿಣಿ ಧ್ರುಪದ ಸುತ ಫಳ ಫಳ ಪಿಡಿಯುತ ಫಳ ಕೌರವನ ಫಳ ಫಳ ಪಿಡಿಯುತ ಫಳ ಕೌರವನ ಫಳ ಮುರಿಯದೆ ಬಿಡುವೆದೆ ಗದೆಯೊಳುನ ಥೋಡೆ ಮುರಿಯದೆ ಬಿಡುವೆದೆ ಗದೆಯೊಳುನ ಬಡ ದುಸ್ಸಾಸನ ಒಡಲಂಬಗೆದು ಬಡ ದುಸ್ಸಾಸನ ಒಡಲಂಬಗೆದು ಬಿಡದೆಲ್ಲರ ಮುದದಿ ಮುಡಿಗಟ್ಟುವೆನ ಬಿಡದೆಲ್ಲರ ಮುದದಿ ಮುಡಿಗಟ್ಟುವೆನ ಧ್ರುಪದ ಸುತ ಸತೀಶುತನುತ ಮನೋಗತ ಕೇಳ ಧ್ರುಪದ ಸುತ ಕೇಳ ಧ್ರುಪದ ಸುತ ಕೇಳ ಧ್ರುಪದ ಸುತ. ಈಗಲೇ ಶಂಕಾರಕ್ಕೆ ಬೆಚ್ಚಿ ಬೀಳದವರನ್ನು ರಾಜ್ಯದಿಂದ ಚಾಚಿ ಲಕ್ಷನವರು ಮಾಡುವೆನು. ಆದರೆ ಏನು ಮಾಡಲಿ ಇಚ್ಛೆ? ಮುಗಿಯಿತೆ ನಿಮ್ಮ ಪೌರುಷದ ಮಾತುಗಳು. ಈ ನಿಮ್ಮ ಪೌರುಷದ ಮಾತುಗಳನ್ನು ಅಂದು ತುಂಬಿದ ರಾಜ್ಯಸಭೆಯಲ್ಲಿ ಆ ದುಶ್ಯಾಸನನು ಈ ನನ್ನ ಸೀರೆಯನ್ನು ಸೆಳೆಯುವಾಗ ಮೌನವಾಗಿ ಕುಳಿತಿದ್ದಿರಲ್ಲ. ನಾಚಿಕೆ ನಾಚಿಕೆಯಾಗುವುದಿಲ್ಲವೇ ನಿಮಗೆ? ಅದು ಎಂದಿನ ಮಾತು ಪಂಚೋಲಿ. ಈಗ ನನ್ನನ್ನು ಕೆರಳಿಸಬೇಡ. ಈಗ ಕೆರಳಿಸಬಾರದೆ? ಕ್ಷಣಕಾಲ ತಾಳಿ, ಇನ್ನು ಸ್ವಲ್ಪ ಕೆರಳಿಸುತ್ತೇನೆ. ಇನ್ನು ತಾವು ಅರ್ಜುನ, ಪಾರ್ಥ, ಕಿರೀಟಿ, ಗಾಂಧೀವಿ, ದಶನಾಮಾಂಕಿತ ಪರಶಿವನೊಂದಿಗೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸುರನಿಗೆ ಗೆದ್ದ ಪರಮವೀರ. ಏಕೆ ನಿಮಗೇಕೆ ಬೇಕು ಆ ಪಾಶುಪತಾಸ್ತ್ರ? ಅದನ್ನು ಮೂಲೆಯಲ್ಲಿ ಬಿಸಿಟ್ಟು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ಪಾಂಚಾಲಿ ನರ್ತನವನ್ನು ಮಾಡಿ ಹೋಗಿ ಸ್ವಾಮಿ. ದೇವಿ ಮನದೊಳು ದೇವಿ ಮನದೊಳು ಮನದೊಳು ಪರಿಪರಿ ಪಾಂಚಾಲಿ
ತುಂಬಿದ ಸಭೆಯಲ್ಲಿ ಸೋತು ತಲೆ ತಗ್ಗಿಸಿ ಕುಳಿತಿದ್ದಾಗ ಧನಂಜಯನಾದ ನಾನು ಧನುಷನ್ನು ಬಗ್ಗಿಸಿ ವಸ್ತ್ರವನ್ನು ಭೇದಿಸಿ ನಿನ್ನನ್ನು ವರಿಸಿಲ್ಲವೇ ಪಾಂಚಾಲಿ? ಛೇ, ಎಷ್ಟಾದರೂ ಹೆಂಗಸಿನ ಮನಸ್ಸೇ ಸಂದೇಹ. ಆ ಕರ್ಣನ ಶಿರಸ್ಸನ್ನು ಧರೆಗೆ ಉರುಳಿಸುವುದಾಗಿ ನಾ ಮಾಡಿದ ಪ್ರತಿಜ್ಞೆಯನ್ನು ಮರೆತೇ ದೇವಿ? ನಾನು ಮರೆತಿಲ್ಲ ಸ್ವಾಮಿ, ಆದರೆ ಈ ನಿಮ್ಮ ಪೌರುಷ ಮಾತುಗಳನ್ನು ಬಳೆತೊಟ್ಟ ಹೆಂಗಸಾದ ನನ್ನ ಮುಂದೆ ಹೇಳ್ತಿರುವಿರಲ್ಲ, ನಿಮಯ ಬಾಳೆ ತಗೆ ದೇವಿ, ನಿಮಯ ಬಾಳೆ ತಗೆ ನಿಮಯ ಬಾಳೆ ತಗೆ ದುರುಳನ ಶಾಸನನು ಸೀರೆಯ ಸಿರಿವಾಗ ದುರುಳನ ಶಾಸನನು ಸೀರೆಯ ಸಿರಿವಾಗ ದುರುಳನ ಶಾಸನನು ಸೀರೆಯ ಸಿರಿವಾಗ ಹೇಳುವುದಿಲ್ಲ ಪಾಂಚಾಲಿ, ಮರೆಯುವುದಿಲ್ಲ. ಪ್ರಾಣೇಶ್ವರ ಸ್ವಾಮಿ, ಪಾಂಚಾಲಿ, ನೆನಪಿರುವುದೇ? ನೆನಪಿದೆ. ಆದರೂ ಛೀ, ನನ್ನನ್ನು ಕೆರಳಿಸಬೇಡ ಪಾಂಚಾಲಿ. ಛೀ, ನಿಮಯ ಬಾಳೆ ತಗೆ ನಿಮಯ ಬಾಳೆ ತಗೆ ನಿಮಯ ಬಾಳೆ ತಗೆ ಕರ್ಣನ ಶಿರವ ಹರಿಗಿಡ ಹೂವೆ ಕರ್ಣನ ಶಿರವ ಹರಿಗಿಡ ದೇವಿ, ಪ್ರಾಣೇಶ್ವರ, ಮರೆತಿಲ್ಲ. ನೆನಪಿರುವುದೇ? ಇವು ದೇವಿ, ಆದರೂ ಛೀ, ಪ್ರಾಣೇಶ್ವರ, ದೇವಿ, ಛೀ, ನಿಮಯ ಬಾಳೆ ತಗೆ ನಿಮಯ ಬಾಳೆ ತಗೆ ನಿಮಯ ಬಾಳೆ ತಗೆ ನಿಮ್ಮದಲ್ಲ, ನಿಮ್ಮನ್ನು ಪತಿಗಳನ್ನಾಗಿ ಪಡೆದ ನನ್ನಯ ಬಾಳೆ ತಗೆ ನನ್ನಯ ಬಾಳೆ ತಗೆ ನಿಮ್ಮಯ ಬಾಳೆ ತಗೆ ನಿಮ್ಮಯ ಬಾಳೆ ತಗೆ ನಿಮ್ಮಯ ಬಾಳೆ ತಗೆ ಇಲ್ಲ, ಇವರಾರು ನನ್ನ ಪತಿಗಳಲ್ಲವಣ್ಣ, ಇವರಾರು ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪ. ಅಣ್ಣ, ನನ್ನ ಪ್ರತಿಜ್ಞೆ ನೆರವೇರಬೇಕಾದರೆ ನಾನೇ ರಣರಂಗವನ್ನು ಪ್ರವೇಶ ಮಾಡುತ್ತೇನೆ. ರಣಚಂಡಿಯಂತೆ ಅವರೆಲ್ಲರನ್ನು ಸಂಹರಿಸಿ ಈ ನನ್ನ ವಿಶ್ರಮ ಮುನಿಯನ್ನು ನಾನೇ ಕಟ್ಟಿಸಿಕೊಳ್ಳುತ್ತೇನೆ. ಅಣ್ಣ, ಒಂದು ವೇಳೆ ಇದು ನನ್ನಿಂದ ಸಾಧ್ಯವಾಗದ ಪಕ್ಷದಲ್ಲಿ ಅಗ್ನಿಪುತ್ರಿಯಾಗಿ ಜನಿಸಿರುವ ನಾನು ಅಗ್ನಿಗಾಹುತಿಯಾಗುತ್ತೇನಣ್ಣ. ಪಾಂಚಾಲಿ, ಒಳಗೇಳು. ಈಗ ಚೆನ್ನಾಯಿತು. ಸಹಜ ರೈವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿಯ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ಏನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಈಗಾಯ್ತಲ್ಲ ಎಂದು ಕೇಳಿದನಷ್ಟೇ. ಅವಳು ಹೇಳಿದ್ದನ್ನು ಕೇಳಿದೆಯಲ್ಲ, ಏಕೆ ನೀನು ಕೇಳಲಿಲ್ಲವೇ? ಅದರಿಂದ ಆಗುವ ಪ್ರಯೋಜನವೇನು? ಇನ್ನುಳಿದ 4,000 ಪತಿಗಳಲ್ಲವೇ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿದೆ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನಾಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ?
ಇನ್ನುಳಿದ ನಾಲ್ವರು ಅವರ ಪತಿಗಳಲ್ಲವೇ? ಅದನ್ನು ಅವರೇ ಬಗೆಹರಿಸಿಕೊಳ್ಳಲಿ. ಈ ಭೀಮನು ಅದಕ್ಕೂ ಈ ಭೀಮನಿಗೂ ಯಾವ ಸಂಬಂಧವೂ ಇಲ್ಲ. ಸಂಬಂಧವಿಲ್ಲ? ಅಬ್ಬಾ, ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಭಂಡದು ಶಾಸನನ ಗುಂಡಿಗೆಯ ಬಿಸಿರಕ್ತದಿ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆ ನುಡಿದು ಮರೆತೆಯೋ ಮರೆತು ನಿದ್ರೆಯೋಳಿಹೆಯೋ ಇಡಿಂಬ ಮನೋಹರ ಹಣದಲ್ಲಿ ನಿನ್ನ ಈ ಕೋಟ ಕಂಟಕದ ಬಿರುನುಡಿ ಕಣ್ಣೀರ ಕರೆಯದಿರುವಲ್ಲವೇ? ನಿನ್ನ ಕಂಬನಿಗೆ ಬದಲಾಗಿ ಅದೇ ಹೆಂಡಿನ ಕಣ್ಣಲ್ಲಿ ಸದಸಹಸ್ರ ಬಡಿಯ ಕಂಬನಿಯ ಧರಿಸುವೆ. ಕಾಲರೇ ಕೌರವರ ಬೆಂಬಲವಾಗಿ ನಿಲ್ಲಲಿ. ಕಾಲಕ್ಕೆ ಕುರು ಸಮರ್ಥನ ಸರತಾರುವೆ. ಆ ದುರ್ಯೋಧನ ದುಶ್ಯಾಸನನೆಂಬ ದುಷ್ಟ ಕೀಟಗಳು ಬಗೆದು ದುಶ್ಯಾಸನ ಒಡೆದ ಹೊಡಿಗಟ್ಟಿ ಬಾದಿಗೆ ದುರ್ಯೋಧನನ ತೋಳ ದೃಪದ ಸುತೆ ಕಟ್ಟಿಸುವೆ ಈ ನಿನ್ನ ಬಿರುಮುಡಿಯ ಪಡೆದಿರು ವ್ಯಥೆಯ ನರಕಬದ್ಧನ ಕೇಳಿ ನನ್ನ ಅಭಿಮತ. ವ್ಯಥೆಯ ಕುಲ ಹೇಳಿಗಳನ್ನು ಎಳೆದಂದು ನನಗೆ ತಲೆಗಳು ಕೊಟ್ಟಿ ಎಳೆಗಳನ್ನು ಕೆಳಗೆ ದಾಹ ಮುಗಿಸಿಕೊಳ್ಳುವ ನನ್ನ ದಾಹ ಮುಗಿಸಿಕೊಳ್ಳುವ. ವ್ಯಥೆಯ ಕುಲ ಹೇಳಿಗಳನ್ನು ಎಳೆದಂದು ನನಗೆ ತಲೆಗಳನ್ನು ಕೊಟ್ಟಿ ಎಳೆಗಳನ್ನು ದಾಹ ಮುಗಿಸಿಕೊಳ್ಳುವ ನನ್ನ ದಾಹ ಮುಗಿಸಿಕೊಳ್ಳುವ. ಪುರುಷನು ಮುತ್ತಿದ ಬಂಡ ಪುರವರ ಗುಂಡಿಗೆ ಸೀಳಿ ಪುರುಷನು ಮುಟ್ಟಿದ ಬಂಡ ಕೌರವರ ಗುಂಡಿಗೆ ಸೀಳಿ ಕಂಡ ಹೆಲುವುಗಳ ತುಂಡ ಚಂಡಿಗ ಊಟಿಯ ಮಾಡಿಸುವ. ಕಂಡ ಹೆಲುವುಗಳ ತುಂಡರಿಸಿ ಚಂಡಿಗ ಊಟಿಯ ಮಾಡಿಸುವ. ಓರ್ಕರವ ಕಾರ್ಭೋಗದರ ಬದಗೆ ಹಾರ್ಪಡಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ಕಾನ್ಭೋಡದ ನಮದಕ್ಕೆ ಹಾರ್ಪಡಿಸಿ ಭೀಮನ ಕಲೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ಸರ್ಪದಿಂದರವ ಕುರುವರರ ಸರ್ಪದಿಂದರವ ಕುರುವರರ ಕಾಲ್ಗಳ ಬಿಡಿದು ಗಿರಗಿರರೆ ಗಿರಗಿರರೆ ಗಿರಗಿ ತಿರುಗಿ ಎಳಕಪ್ಪಳಿಸುವೆ. ಅದೇ ಕುಲಯ ಹಿಡಿಗಳನ್ನು ಎಳೆತಂದು ನರಗಳನ್ನು ಕೊಚ್ಚಿ ಎಳೆಗಳನ್ನು ನರದಾಹ ಮುಗಿಸಿಕೊಳ್ಳುವ ನರದಾಹ ಮುಗಿಸಿಕೊಳ್ಳುವ ನರದಾಹ ಮುಗಿಸಿಕೊಳ್ಳುವ. ವಾಸುದೇವ ದಯಮಾಡಿ ಸಂಧಿಯನ್ನು ನಿರಾಕರಿಸಿ ಬಿಡು. ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಆರುಡಿಸಿ ಕನಿಕರಿಸಿದರೆ ಆ ವಿಷವು ಅಮೃತವಾದೀತೆ. ಮರೆತಿರೇಕೆ ದೇವ? ನಾನಾ ರೀತಿಯ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಾಂಧರೊಡನೆ ನಮಗೆ ಸಂಧಿಯೇ? ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರ ವಿಧವಿಧಸ್ತ್ರ ಪ್ರಯೋಗ ಗಳಿಸಿದ್ರ ವಿಜಯ ಎಂಬ ಬೆಸರ ಹರಿಗಳ ಹತಗೈಯ ಅಮಿತೋತ್ಸಾಹದಿಂದಿಯ ಅನುಜರೈವರನೋ ಇಪುದು ಕರವೆಹ ಗ್ರಜಗೆ ಕೃಷ್ಣ. ಪರಮಾತ್ಮ, ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆಚಂದ್ರಕವಾಗಿ ಉಳಿಯಬೇಕಾದರೆ
ಈ ಸಂಧಿಯನ್ನು ನಿರಾಕರಿಸಲೇಬೇಕು, ಯುದ್ಧವು ನಡೆಯಲೇಬೇಕು. ಅರ್ಜುನ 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 ಧರ್ಮನಂದನ, ಭೀಮಾರ್ಜುನರು ಬಹಿರಂಗದಲ್ಲಿ ನಿನ್ನ ಮಾತಿಗೆ ತಲೆಬಾಗಿದರೂ ಸಹ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ಹತ್ತಿ ಧಗಧಗನೆ ಉರಿಯಲಾರಂಭಿಸಿರುವುದು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಹರಿ ಸಾರ್ವಭೌಮನೆ ಮೊರೆಯಿಟ್ಟು ಹರಿ ಸಾರ್ವಭೌಮನೆ ಮೊರೆಯಿಟ್ಟು ಕರುಣದಿ ಪಾಲಿಸಯ ಕೃಷ್ಣ. ಕಾನನ ವಾಸದೋಳು ಏನೆಲ್ಲ ಅನುಭವಿಸಿದೆವೋ, ಕಾನನ ವಾಸದೋಳು ಏನೆಲ್ಲ ಅನುಭವಿಸಿದೆವೋ, ಶ್ವಾನಗೂ ಬೇಡ ತಂದೆ ಈ ಪರಿಯ ಶ್ವಾನಗೂ ಬೇಡ ತಂದೆ ಈ ಪರಿಯ ಹರಿ ಸಾರ್ವಭೌಮನೆ ಮೊರೆಯಿಟ್ಟು ಬೇಡುವೆನೋ ಕರುಣದಿ ಪಾಲಿಸಯ ಕೃಷ್ಣ. ನರ ಜನ್ಮ ನೀಡಿದರೆ ನಗೆ ಬೇಡರಿ ಅಣ್ಣನ ಜ್ಞಾನ, ಮರು ಜನ್ಮ ನೀಡಿದರೆ ನಗೆ ಬೇಡರಿ ನನ್ನಯ ಸ್ಥಾನ, ನರ ಜನ್ಮ ನೀಡಿದರೆ ನಗೆ ಬೇಡ ಇರಿ ಅಣ್ಣನ ಸ್ಥಾನ. ಹರಿ ಸಾರ್ವಭೌಮನೆ ಮೊರೆಯಿಟ್ಟು ಬೇಡುವೆನೋ ಕರುಣದಿ ಪಾಲಿಸಯ ಕೃಷ್ಣ. ಪರಮಾತ್ಮ, ನಮ್ಮ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀವು. ಆದ್ದರಿಂದ ಮುಂದೆ ತಮ್ಮ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಶಾಂತಿ ಸಂಧಾನ ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಹಾರಲೇಬೇಕು. ಅಣ್ಣ, ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರಿಸಬೇಕು. ಇದೇನಿದು? ಅಂದು ತುಂಬಿದ ರಾಜಸಭೆಯಲ್ಲಿ ನನ್ನ ಮಾನ ಸಂರಕ್ಷಣೆ ಮಾಡಿ ಈಗ ಬಿಚ್ಚಿರುವ ನನ್ನ ಮುಡಿಯನ್ನು ಕಟ್ಟಿಸುವ ಭಾರ ನಿನ್ನದಲ್ಲವೇ? ಚಿಂತೆ ಹೊಡೆದಿರು ಅಣ್ಣ, ಸಹೋದರಿ. ಚಿಂತೆ ಶಾಂತಿಯ ತಾಳ ಸದೆಯೇ ನಿನ್ನಯ ಮನದಿ ಚಿಂತೆ ಹೊಡೆದಿರು. ಶಾಂತಿಯ ತಾಳ ಸದೆಯೇ ನಿನ್ನಯ ಮನದಿ ಚಿಂತೆ ಹೊಡೆದಿರು. ಸಹೋದರಿ,
ನಗುತ್ತಿರೆ ತಂಗಿ ನೀನಸು ನಗುತ್ತಿರೆ ನನ್ನ ಮನಕ್ಕೆ ಶಾಂತಿ ನೀನಸು ನಗುತ್ತಿರೆ ನನ್ನ ಮನಕ್ಕೆ ಶಾಂತಿ ನಿಮ್ಮ ಏಳಿಗೆಗಾಗಿ ಮರೆತೇ ವಿಶ್ರಾಂತಿ ನಿಮ್ಮ ಏಳಿಗೆಗಾಗಿ ಮರೆತೆಯ ವಿಶ್ರಾಂತಿ ವಿಜಯ ನಿಮಗಿಂದು ಒದಗಿ ಬಂದಿದೆ ಚಿತ್ತಪಡದೆ ವಿಜಯ ನಿಮಗಿಂದು ಒದಗಿ ಬಂದಿದೆ ಚಿತ್ತಪಡದೆ ಶಾಂತಿಯ ತಾಳೆ ಸದೆಯು ನಿನ್ನಯ ಮನದಿ ಚಿಂತೆ ಮದಿಸಿದ ಕೌರವನ ಪಾಂಡವ ಕೀರ್ತಿಯ ಮುಗಿಲಡು ಮೆರೆಸಿ ಮದಿಸಿದ ಕೌರವನ ಪಾಂಡವ ಕೀರ್ತಿಯ ಮುಗಿಲಡು ಮೆರೆಸಿ ನಿನ್ನಯ ಮನದ ಬೇಗೆಯನು ನಂದಿಸಿ ನಿನ್ನಯ ಮನದ ಬೇಗೆಯನು ನಂದಿಸಿ ಸರ್ಪಲಾಂಛನದ ಸರ್ಪಲಾಂಛನದ ನಿನ್ನಯ ಮನದಿ ಚಿಂತೆ ಪಡದಿರು ನೀ ಸಹೋದರಿ ಸಹೋದರಿ ಅಣ್ಣ ಸರ್ವ ಪ್ರಕಾರದಿಂದಲೂ ಆ ದುರ್ಯೋಧನನನ್ನು ಕೆರಳಿಸಿ ಯುದ್ಧಕ್ಕೆ ತಕ್ಕ ಮಾರ್ಗವನ್ನೇ ಕಲ್ಪಿಸಿಕೊಂಡು ಬರುವುದು ಹಾಗೆ ನೀನು ನಿಶ್ಚಿತಳಾಗಿದೆ ಹಾಗೆ ಆಗಿದೆ